ಸಾಯಿ ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಲು ವಿಡಿಯೋ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ. ಜಿಲ್ಲಾ ಸುದ್ದಿಗೆ ಸ್ವಾಗತ. ಜಿಲ್ಲಾಧಿಕಾರಿ ಎಂವಿ ವೆಂಕಟೇಶ್ ಅವರು ಇಂದು ಬೆಳಗ್ಗೆ ನಗರದ ವಿವಿಧ ಬಡಾವಣೆಗಳ ಪ್ರವಾಸ ಕೈಗೊಂಡು ಕಸದ ಗುಡ್ಡೆಗಳ ಬಗ್ಗೆ ಆಕ್ಷೇಪಣೆ ಮಾಡಿದರು. ಈಗ ಕಸನ ಹಸಿ ಕಸ ಒಣ ಕಸ ಬೈಫರ್ಕೇಶನ್ ಮಾಡ್ಕೊಡಿ ಅಂತ ಹೇಳಿಲ್ವಾ? ನಿಮ್ ಗಮನಕ್ಕೆ ಬಂದಿದ್ಯಾ? ಜಿಲ್ಲಾಧಿಕಾರಿಗಳು ಬೆಳಿಗ್ಗೆ 6:00 ಸರ್ಪ್ರೈಸ್ ಆಗಿ ಮಂಡ್ಯ ನಗರ ಪ್ರದಕ್ಷಿಣೆ ಇಟ್ಕೊಂಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಕಡೆ ಮಾನ್ಯ ಜಿಲ್ಲಾಧಿಕಾರಿಗಳು ಕಸದ ಗುಡ್ಡೆಗಳನ್ನು ನೋಡಿ ಆಕ್ಷೇಪಣೆ ವ್ಯಕ್ತಪಡಿಸಿದ್ರು. ಅದನ್ನ ಏನು ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನ ನೀಡಿದರೆ ಮತ್ತೆ ಏನು ಕಸದ ಗುಡ್ಡೆಗಳು ಅಲ್ಲಲ್ಲಿ ಇದ್ದೋ ಅದನ್ನ ತುರ್ತಾಗಿ ನಾವು ಇನ್ನೊಂದು 3-4 ದಿನದೊಳಗಡೆ ಕ್ಲಿಯರ್ ಮಾಡಿ ನಗರವನ್ನು ಸ್ವಚ್ಛತವಾಗಿ ಇಡಬೇಕು ಅಂತ ಹೇಳಿದ್ದೀವಿ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಪ್ಲಾಸ್ಟಿಕ್ ಜಾಸ್ತಿ ಇದೆ, ನಾವು ಪ್ಲಾಸ್ಟಿಕ್ ಬಳಸಬಾಡಿ ಅಂತ ಸಾಕಷ್ಟು ಕಡೆ ಅವೇರ್ನೆಸ್ ಕೊಟ್ಟರು ಕೂಡ ನಮ್ಮ ಮಂಡ್ಯ ಜನತೆ ಇನ್ನೂ ಪ್ಲಾಸ್ಟಿಕ್ ಅನ್ನ ಜಾಸ್ತಿ ಉಪಯೋಗಿಸ್ತಾ ಇದ್ದಾರೆ ಅಂತ ಆಕ್ಷೇಪಣೆ ವ್ಯಕ್ತಪಡಿಸಿ 1-2-3 ಕಡೆ ಅವರೇ ಅಂಗಡಿಗಳಿಗೆ ಭೇಟಿ ಮಾಡಿ ಅವುಗಳ ಬೀಗ ಹಾಕ್ಸೋ ಒಂದು ಮುಖಾಂತರ ಎಲ್ಲರಿಗೂ ಕೂಡ ಇನ್ನು ಮುಂದೆ ರೈಡ್ ಮಾಡಿ ಯಾರು ಪ್ಲಾಸ್ಟಿಕ್ ಅನ್ನ ಮಾರಾಟ ಮಾಡ್ತಾರೆ ಅವ್ರಿಗೆ ನಿರ್ದಾಕ್ಷಿಣ್ಯವಾಗಿ ಫೈನು ಮತ್ತೆ ಅಂಗಡಿಗಳನ್ನ ಬಾಗಿಲು ಮುಚ್ಚಿಸಿ ಅಂತ ಹೇಳಿ ನಿರ್ದೇಶನ ನೀಡಿದ್ರೆ ಆ ನಿರ್ದೇಶನದ ಪ್ರಕಾರ ನಾವು ಇವತ್ತಿನಿಂದನೇ ಎಲ್ಲಾ ಅಂಗಡಿಗಳಿಗೆ ಮತ್ತೆ ಹೋಟೆಲ್ಗಳಿಗೆ ದಾಳಿ ಮಾಡಿ ನಾವು ಕಾರ್ಯಾಚರಣೆಯನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬೆಳಿಗ್ಗೆ 6:00 ಅಚಾನಕ್ ಆಗಿ ನಗರ ಪ್ರದಕ್ಷಿಣೆಯನ್ನ ಪ್ರಾರಂಭ ಮಾಡಿದೆವು. ನಗರದ ಪ್ರತಿ ವಾರ್ಡಲ್ಲೂ ಕೂಡ ಕಸದ ಗುಡ್ಡೆಗಳಿದ್ದು ಇವುಗಳನ್ನು ತ್ವರಿತವಾಗಿ ಶುಚಿಗೊಳಿಸಬೇಕು ಅಂತ ನಮ್ಮ ನಗರಸಭೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾದ ಸೂಚನೆಯನ್ನು ನೀಡಿದ್ದೇನೆ. ಪ್ರತಿ ವಾರ್ಡಲ್ಲೂ ಕೂಡ ಪ್ಲಾಸ್ಟಿಕ್ಕನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಸಾರ್ವಜನಿಕರಲ್ಲಿ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದರೂ ಕೂಡ ಅವರು ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ಉಪಯೋಗಿಸ್ತಾ ಇಲ್ಲದಿರೋದು ಕಂಡು ಬರ್ತಾ ಇದೆ. ಸಾರ್ವಜನಿಕರು ಪ್ಲಾಸ್ಟಿಕ್ ರಹಿತ ಬದುಕನ್ನು ನಿರ್ಮಾಣ ಮಾಡಿಕೊಳ್ಳಬೇಕಾಗಿರುತ್ತೆ ಮತ್ತು ಪ್ರತಿ ಮನೆಯಲ್ಲೂ ಕೂಡ ಹಸಿ ಕಸ ಮತ್ತು ಒಣ ಕಸ ವಿಂಗಡಣೆ ಮಾಡಿ ನಮ್ಮ ಪೌರಕಾರ್ಮಿಕಕ್ಕೆ ನೀಡಬೇಕು ಎಂದು ಈಗಾಗಲೇ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಕೆಲವು ಕಡೆ ಈ ವಿಂಗಡಣೆ ಆಗ್ತಾ ಇಲ್ಲ, ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಇದಕ್ಕೆ ಜಾಗೃತಿಯನ್ನು ಮೂಡಿಸಬೇಕು ಅಂತ ಕೂಡ ಹೇಳಿದ್ದೇವೆ. ಮತ್ತು ಕೆಲವು ಕಡೆ ಹೋಟೆಲ್ ಮತ್ತು ಇತರ ಮಾಲೀಕರು ಪ್ಲಾಸ್ಟಿಕ್ ಕವರ್ನಲ್ಲಿ ತುಂಬಿದಂತಹ ಕಸವನ್ನು ರಸ್ತೆಯ ಇಕ್ಕೆಲಗಳಲ್ಲಿ ಹಾಕ್ತಾ ಇದ್ದಾರೆ. ಅದನ್ನು ಕೂಡಲೇ ಅದನ್ನು ತೆರವುಗೊಳಿಸಬೇಕು ಅಂತ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೇನೆ. ಮತ್ತು ಇದು ನಿರಂತರವಾಗಿ ನಡೀತಾ ಇರಬೇಕು, ಕೇವಲ ಒಂದು ದಿವಸದ ಕಾರ್ಯಕ್ರಮ ಆಗಬಾರ್ದು. ಮಂಡ್ಯ ನಗರ ಸ್ವಚ್ಛ ನಗರ ಆಗಬೇಕು ಎಂಬುದಕ್ಕೆ ಎಲ್ಲರೂ ಕೂಡ ಕಂಕಣಬದ್ಧರಾಗೋಣ ಅಂತ ನಾನು ಸೂಚನೆ ನೀಡಿದ್ದೇನೆ. ತೆಲಂಗಾಣದ ಅಬ್ದುಲ್ಲಾ ಮೆಟ್ನಲ್ಲಿ ಮಹಿಳಾ ತಹಶೀಲ್ದಾರನ್ನು ಹಾಡು ಹಗಲೇ ತಾಲೂಕು ಕಚೇರಿಗೆ ನುಗ್ಗಿ ಪೆಟ್ರೋಲ್ ಸುರಿದು ಸಜೀವ ದಹನ ಮಾಡಿರುವುದನ್ನು ಖಂಡಿಸಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಕಾರ್ಯಕರ್ತರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು.
ವೇದಿಕೆಯ ರಾಜ್ಯಾಧ್ಯಕ್ಷ ರಮೇಶ್ ಗೌಡ ಮಾತನಾಡಿ, ತೆಲಂಗಾಣದಲ್ಲಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಮಹಿಳಾ ತಹಶೀಲ್ದಾರ್ ವಿಜಯಾರೆಡ್ಡಿ ಅವರನ್ನು ಕರ್ತವ್ಯದ ವೇಳೆಯಲ್ಲಿ ತಾಲೂಕು ಕಚೇರಿಗೆ ನುಗ್ಗಿ ಪೆಟ್ರೋಲ್ ಸುರಿದು ಹತ್ಯೆ ಮಾಡಿರುವ ಭೂ ಮಾಫಿಯಾದ ಸುರೇಶ್ ಮುಡಿರಾಜ್ ಅವರಿಗೆ ಕಠಿಣ ಕಾನೂನು ಕ್ರಮ ಜರುಗಿಸುವ ಮೂಲಕ ಗಲ್ಲು ಶಿಕ್ಷೆ ವಿಧಿಸಬೇಕು. ಮಹಿಳಾ ತಹಶೀಲ್ದಾರ್ ಅವರನ್ನು ಹತ್ಯೆ ಮಾಡಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹದ್ದು. ಇದರಿಂದ ದೇಶದಲ್ಲಿ ಇಂತಹ ಪ್ರಕರಣಗಳು ಮರುಕಳಿಸದಂತೆ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಹಾಗೂ ಈ ಘಟನೆ ಸಂಬಂಧ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಹಿಳಾ ಅಧಿಕಾರಿಗಳ ರಕ್ಷಣೆಗೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಆಗ್ರಹ ಮಾಡುತ್ತದೆ. ಒಬ್ಬ ದಂಡಾಧಿಕಾರಿಗೆ ಈ ತೆಲಂಗಾಣದಲ್ಲಿ ನಿರ್ಭಯವಾಗಿ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದ್ರೆ ಇನ್ನು ಶ್ರೀ ಸಾಮಾನ್ಯನ ಕಥೆ ಏನು ಅಂತ ವ್ಯಕ್ತ ಮಾಡಬೇಕಾಗ್ತದೆ. ಭೂ ಮಾಫಿ ಆಗ್ಬೋದು, ಸರ್ಕಾರಿ ಭೂಮಿಯನ್ನು ಕಬಳಿಕೆ ಮಾಡುವಂತಹ ಅವ್ರನ್ನ ಪಟ್ಟಾಕುವಂತ ಕೆಲಸ ತೆಲಂಗಾಣ ಮಾಡಬೇಕು. ಆ ಬಗ್ಗೆ ವಿಜಯಾರೆಡ್ಡಿ ಅವರ ಕುಟುಂಬಕ್ಕೆ ನಾವು ಸಾಂತ್ವನ ಹೇಳ್ತೇವೆ, ಅವ್ರ ಕುಟುಂಬದ ಜೊತೆ ನಾವಿದ್ದೇವೆ. ವಿಜಯಾರೆಡ್ಡಿ ಅವರಂತವ್ರು 100 ಜನ ಮತ್ತೊಮ್ಮೆ ಹುಟ್ಟು ಬರ್ತಾರೆ, ಪ್ರತಿ ಸಂತರ ಮಟ್ಟ ಹಾಕ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಆಸ್ತೆ ಮಾಡ್ತಾ ವಿಶೇಷವಾಗಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬರ್ತಾರೆ. ನಾವು ಅಭಿನಂದನೆ ಹೇಳಕ್ಕೆ ಬರ್ತಾ ಇಲ್ಲ. RCEP ಒಂದು ಒಪ್ಪಂದಕ್ಕೆ ಇವತ್ತು ಮನಸ್ಸೊಪ್ತಾ ಇಲ್ಲ ಅಂತ ಹೇಳಿದಾರಲ್ಲ, ಮನಸ್ಸೊಪ್ತಾ ಇಲ್ಲ ಅಂತಲ್ಲ, ಅದು ರಾಷ್ಟ್ರಾದ್ಯಂತ ದಂಗೆ ಅಂತ ಹೇಳ್ತಾ ಇದ್ದಾರೆ ಜನಗಳು. ಸಾವಿರಾರು ಜನ ಬೀದಿಗಿಳಿತಾ ಇದ್ದಾವೆ, ಗೋವುಗಳು ಪಾದಯಾತ್ರೆ ಮಾಡ್ತಾ ಇದ್ದೇವೆ ಅಂತಂದು ಅರ್ಥ ಮಾಡಿಕೊಂಡು ನನ್ನೆ ಸಹಿಯನ್ನು ಹಾಕಲಿಲ್ಲ. ಅದಕ್ಕೆ ನಾನು ಮೋದಿಯವರಿಗೆ ಅಭಿನಂದನೆ ಸಲ್ಲಿಸ್ತಾ ಮತ್ತೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ಇದೇ ವೇಳೆ ವೇದಿಕೆ ಜಿಲ್ಲಾಧ್ಯಕ್ಷ ವಿಸಿ ಉಮಾಶಂಕರ್, ತಾಲೂಕು ಉಪಾಧ್ಯಕ್ಷ ಬಸವರಾಜು, ರೈತ ಮುಖಂಡ ಪ್ರಕಾಶ್, ಉಮೇಶ್ ಕುಮಾರ್, ನಾಗರಾಜು ಹಾಗೂ ಬೋರೇಗೌಡ ಇತರರು ಭಾಗವಹಿಸಿದ್ದರು. ಬೆಂಗಳೂರಿನ ಮಿಂಟೋ ಕಣ್ಣಿನ ಆಸ್ಪತ್ರೆಯಲ್ಲಿ 22 ಅಮಾಯಕ ಬಡ ರೋಗಿಗಳನ್ನು ಶಾಶ್ವತವಾಗಿ ಕುರುಡರನ್ನಾಗಿಸಿದ ವೈದ್ಯರು, ಸಿಬ್ಬಂದಿ, ಔಷಧಿ ಸರಬರಾಜುದಾರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ನಗರದ ಡಿಸಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಕುರಿತು ಜಿಲ್ಲಾಧ್ಯಕ್ಷರಾದ ಕೆಟಿ ಶಂಕರೇಗೌಡ ಮಾತನಾಡಿ, ಮಿಂಟೋ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ 22 ಅಮಾಯಕ ನಾಗರಿಕರು ಕಣ್ಣನ್ನು ಕಳೆದುಕೊಂಡಿದ್ದಾರೆ. ಆದ್ದರಿಂದ ಕಣ್ಣನ್ನು ಕಳೆದುಕೊಂಡ ಕುಟುಂಬದವರಿಗೆ ಸರ್ಕಾರ ಪರಿಹಾರ ನೀಡಬೇಕು. ಒಂದು ವೇಳೆ ನಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ತೀವ್ರ ಹೋರಾಟ ನಡೆಸುವುದಾಗಿ ತಿಳಿಸಿದರು. ಹಾಗಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಗೂ ಅವರಿಗೆ ಸಹಕಾರವನ್ನು ನೀಡಬೇಕು, ಅವರ ಕುಟುಂಬಕ್ಕೆ ಬೆಳಕನ್ನು ಕೊಡೋಕೆ ಸರ್ಕಾರ ಅದನ್ನು ವ್ಯವಸ್ಥೆಯನ್ನು ಮಾಡಬೇಕು. ಜೊತೆಗೆ ಸರ್ಕಾರ ಆ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಪರಿಹಾರನ ಕೂಡ ಜೊತೆಗೆ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಹಾಗೆ ಅದನ್ನು ಕೇಳುವಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಪದಾಧಿಕಾರಿಗಳು ಅಲ್ಲಿಗೆ ಭೇಟಿ ಕೊಟ್ಟಾಗ ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿದ್ರೆ ಕನ್ನಡ ಬರ್ತದೆ, ಆದರೂ ನಾನು ಮಾತಾಡಲ್ವಂಥ ಉದ್ಘಾಟನದ ಮಾತುಗಳನ್ನು ಆಡಿರ್ತಕ್ಕಂಥದ್ದನ್ನು ಖಂಡಿಸಿ ಇವತ್ತು ನಾವು ಈ ಹೋರಾಟವನ್ನು ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಟಿ ಎ ನಾರಾಯಣಗೌಡರ ಸೂಚನೆಯಂತೆ ನಾವೆಲ್ಲ ಇಡೀ ರಾಜ್ಯದಲ್ಲಿ ನಾವು ಇಂಥ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇಂಥ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ವ್ಯವಸ್ಥೆಯನ್ನು ಸರ್ಕಾರ ಈ ಕೂಡಲೇ ಕ್ರಮ ಕೈಗೊಳ್ಳದೆ ಹೋದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನು ನಾವೆಲ್ಲ ಸೇರಿ ಮಾಡುವಂಥ ವ್ಯವಸ್ಥೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿಭಟನೆಯಲ್ಲಿ MS ಚಿದಂಬರ್, ಅಶೋಕ್, ಹರ್ಷ, ಶಂಕರೇಗೌಡ, ಕಾಂತರಾಜು ಸೇರಿದಂತೆ ಇತರರಿದ್ದರು. ಅಪ್ಪಟ ರಾಜ್ಯ ಪ್ರೇಮಿ ಟಿಪ್ಪು ಸುಲ್ತಾನ್ ಅವರ ಇತಿಹಾಸವನ್ನು ಶಾಲಾ ಪಠ್ಯಕ್ರಮದಿಂದ ತೆಗೆದುಹಾಕಲು ರಾಜ್ಯ ಬಿಜೆಪಿ ಸರ್ಕಾರ ನಿರ್ಧರಿಸಿರುವುದನ್ನು ನಾವು ಖಂಡಿಸುತ್ತೇವೆ ಎಂದು BSP ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮಾಧ್ಯಮದ ಗೌರವಾನ್ವಿತ ಮಿತ್ರರೇ, ಕಳೆದ 15 ದಿವಸಗಳಿಂದ ಕರ್ನಾಟಕದಲ್ಲಿ ಅನಗತ್ಯವಾದಂಥ ಒಂದು ಚರ್ಚೆಯನ್ನು ರಾಜ್ಯ ಸರ್ಕಾರ ಶುರು ಮಾಡಿದೆ. ಅದೇನಂತ ಹೇಳಿದ್ರೆ, ಪಠ್ಯಪುಸ್ತಕಗಳಿಂದ ಟಿಪ್ಪು ಅಧ್ಯಾಯವನ್ನು ನಾವು ತೆಗಿತೀವಿ ಅಂಥೇಳಿ ಕೊಡಗಿನ BJPಯ ಶಾಸಕರೊಬ್ಬರು ಸರ್ಕಾರಕ್ಕೆ ಪತ್ರ ಬರೆದು ಈ ಟಿಪ್ಪು ಅಧ್ಯಾಯವನ್ನು ತೆಗಿರಿ ಅಂಥೇಳಿ ಸರ್ಕಾರಕ್ಕೆ ಸೂಚನೆ ಕೊಡ್ತಾರೆ. ಆ ಸೂಚನೆಯನ್ನು ಪರಿಗಣಿಸಿ ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಎಸ್ ಸುರೇಶ್ ಕುಮಾರ್ ಅವರು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಯಡಿಯೂರಪ್ಪನವರು ನಾವು ಈ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತು ಅದಕ್ಕೋಸ್ಕರ ನಾವು ಒಂದು ಸಮಿತಿ ರಚನೆ ಮಾಡಿದ್ದೀವಿ. ಆ ಸಮಿತಿ ಇನ್ನೇನು ವರದಿ ಕೊಡುತ್ತೆ, ಆ ವರದಿಯ ಆಧಾರದ ಮೇಲೆ ನಾವು ಟಿಪ್ಪು ಪಠ್ಯವನ್ನು ತೆಗಿತೀವಿ ಅಂಥೇಳಿ ಇನ್ನು ಕೆಲವು ಮೂರ್ಖ BJP ಜನಪ್ರತಿನಿಧಿಗಳು
ಟಿಪ್ಪು ಅಧ್ಯಾಯವನ್ನು ನಾವು ತೆಗೆದೇ ತೆಗಿತೀವಿ ಅಂಥೇಳಿ ಮಾತಾಡ್ತಿದ್ದಾರೆ. ಬಹುಶಃ ಭಾರತದ ಇತಿಹಾಸದ ಬಗ್ಗೆ ಗೌರವ ಇರತಕ್ಕಂಥ ಯಾವುದೇ ಸಾಮಾನ್ಯ ವ್ಯಕ್ತಿ ಕೂಡ ಟಿಪ್ಪುವಿನ ಇತಿಹಾಸವನ್ನು ಕಡೆಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಟಿಪ್ಪು ಮತ್ತು ಬ್ರಿಟಿಷರ ವಿರುದ್ಧ ನಡೆದಿರತಕ್ಕಂಥ ಹೋರಾಟ ಕೇವಲ ಭಾರತದ ಇತಿಹಾಸದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಇತಿಹಾಸದಲ್ಲಿ ದಾಖಲಾಗಿದೆ. ಟಿಪ್ಪು ಯಾವುದೋ ಒಬ್ಬ ಪಾಳೆಪಟ್ಟಿನ ರಾಜ ಅಲ್ಲ. ತನ್ನ ಕಾಲಘಟ್ಟದಲ್ಲಿ ಭಾರತದಿಂದ ಆಚೆ ಅನೇಕ ದೇಶ ವಿದೇಶಗಳೊಡನೆ ಆತ ಸಂಪರ್ಕವನ್ನು ಹೊಂದಿದ್ದಂಥ ಒಬ್ಬ ವ್ಯಕ್ತಿ. ಅವನ ರಾಕೆಟ್ ತಂತ್ರಜ್ಞಾನ ಇರ್ಬೋದು ಅಥವಾ ರೇಷ್ಮೆ ಆಮದು ಇರ್ಬೋದು, ರೇಷ್ಮೆಯನ್ನು ಅವನು ಇಲ್ಲಿ ಬೆಳೀಲಿಕ್ಕೆ ಪ್ರಾರಂಭ ಮಾಡಿದಂಥದ್ದಿರ್ಬೋದು, ಕೆರೆಕಟ್ಟೆಗಳ ನಿರ್ಮಾಣ ಇರ್ಬೋದು, ಅಥವಾ ಸೈನಿಕರಿಗೆ ಈ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಭೂಮಿಯನ್ನು ಹಂಚಿದಂಥ ವಿದ್ಯಮಾನಗಳಿರ್ಬೋದು, ಅಥವಾ ಆಡಳಿತಕ್ಕೋಸ್ಕರ ಕಚೇರಿಗಳನ್ನು ತೆಗೆದಂಥದ್ದಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂಥ ಅನೇಕ ನಿರ್ಣಯಗಳನ್ನು ತೆಗೆದುಕೊಂಡಂಥದ್ದು ಕೇವಲ ಕರ್ನಾಟಕದ ಇತಿಹಾಸ ಮಾತ್ರ ಅಲ್ಲ, ಭಾರತದ ಜಗತ್ತಿನ ಇತಿಹಾಸದಲ್ಲಿ ದಾಖಲಾಗಿದೆ. ಇಂಥ ಒಬ್ಬ ವ್ಯಕ್ತಿಯನ್ನು ಮತಾಂಧನ ದೃಷ್ಟಿನಲ್ಲಿ ನೋಡ್ತಕ್ಕಂಥದ್ದು ಅಥವಾ ಆ ವ್ಯಕ್ತಿಯ ವಿರುದ್ಧ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿಕೊಂಡು ಅವತ್ತಿನ ಕಾಲಘಟ್ಟಕ್ಕೆ ಆತ ತೆಗೆದುಕೊಂಡಿರಬಹುದಾದಂಥ ನಿರ್ಣಯಗಳನ್ನು ಇಟ್ಕೊಂಡು ಇವತ್ತು ಟಿಪ್ಪುವನ್ನು ಜರಿತಾ ಇರತಕ್ಕಂಥದ್ದು ನಿಜವಾಗ್ಲೂ ಇತಿಹಾಸದ ಪರಿಜ್ಞಾನ ಇಲ್ಲದಿರತಕ್ಕಂಥ ಮೂರ್ಖರು ಮಾಡ್ತಕ್ಕಂಥ ಕೆಲಸವನ್ನು ಈ BJP ಸರ್ಕಾರ ಮಾಡ್ತಾ ಇದೆ. ನನ್ನ ದೃಷ್ಟಿನಲ್ಲಿ BJP ಈ ಕೆಲಸವನ್ನು ಯಾಕೆ ಮಾಡ್ತಾ ಇದೆ ಅಂದರೆ ಇಟ್ ಈಸ್ ಎ ಪ್ಯೂರ್ಲಿ ಪೊಲಿಟಿಕಲ್ ಗೇಮ್. ಇದೊಂದು ಶುದ್ಧ ರಾಜಕೀಯ ತಂತ್ರ, ಇದು ಕುತಂತ್ರ. ಇದು ಈ BJPಯವರಿಗೆ ರಾಷ್ಟ್ರಮಟ್ಟದಲ್ಲಿ ಪಾಕಿಸ್ತಾನ, ಅಯೋಧ್ಯೆ, ಗೋಹತ್ಯೆ ಇವು ಹಿಂದೂ ಮತಗಳನ್ನು ಧ್ರುವೀಕರಣ ಮಾಡಿಕೊಳ್ಳಿಕ್ಕೆ ಇರತಕ್ಕಂಥ ಒಂದು ಕುತಂತ್ರ ತಂತ್ರ ಇದು. ಸೊ ಕರ್ನಾಟಕದಲ್ಲಿ ಈಗ BJPಯವರಿಗೆ ಅದೇ ತಂತ್ರವನ್ನು ಬಳಸ್ತಕ್ಕಂಥ ಒಂದು ಅವಕಾಶನ ಟಿಪ್ಪು ಮುಖಾಂತರ ಮಾಡ್ತಿದ್ದಾರೆ. ಗೋಷ್ಠಿಯಲ್ಲಿ ವೆಂಕಟೇಶ್, ದಿನೇಶ್, ಶಿವಶಂಕರ್, ಪ್ರಮೋದ್, ನಿಂಗರಾಜಮ್ಮ ಇದ್ದರು. ಕೆಂಪೇಗೌಡ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಮತ್ತು ಚರಿತಾ ಸಾಮಾಜಿಕ ಇವರ ವತಿಯಿಂದ ಹಲಗೂರು ಸಮೀಪದ ಬೆನಮನಹಳ್ಳಿ ಗ್ರಾಮದ ನಾಗಮ್ಮ ಕೆಂಪೇಗೌಡ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಸಕ್ಕರೆ ನಾಡು ಸಾಂಸ್ಕೃತಿಕ ಸಂಭ್ರಮ ಮತ್ತು ಚರ್ಮವಾದ್ಯಗಳ ಮೇಳ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು DCC ಬ್ಯಾಂಕ್ ಉಪಾಧ್ಯಕ್ಷರಾದ ಪುಟ್ಟರಾಮು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜಾನಪದ ಕಲೆಗಳು ಅನಾದಿ ಕಾಲದಿಂದಲೂ ಗ್ರಾಮೀಣ ಪ್ರದೇಶದ ಜನರಲ್ಲಿ ಮೇಳೈಸಿವೆ. ಇಂದಿನ ದಿನಗಳಲ್ಲಿ ಯಾವುದೇ ಮನರಂಜನೆ ಇಲ್ಲದಿದ್ದರಿಂದ ರೈತರು ತಮ್ಮ ನೋವುಗಳನ್ನು ಮರೆಯಲು ನಾಟಕ ಕಲೆಗಳನ್ನು ಕಂಡುಕೊಂಡರು ಎಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ ಮಾತನಾಡಿ, ತಾಲೂಕಿನಾದ್ಯಂತ ನೂರಾರು ಜಾನಪದ ಪ್ರತಿಭೆಗಳು ನೆಲೆಸಿದ್ದು ತಾಲೂಕಿನ ಜಾನಪದ ನೆಲೆಗಟ್ಟನ್ನು ಶ್ರೀಮಂತಗೊಳಿಸಿದ್ದಾರೆ. ಇನ್ನೂ ಹೆಚ್ಚು ಕಾರ್ಯಕ್ರಮಗಳು ನಡೆಯಲಿ ಎಂದರು. ಮತ್ತು ಸಾಂಸ್ಕೃತಿಕ ಒಂದು ಟ್ರಸ್ಟಿಂದ ನಿಮಗೆಲ್ಲರಿಗೂ ಒಂದು ಸಾಂಸ್ಕೃತಿಕ ಕಲೆಯನ್ನು ಹೊರಹೊಮ್ಮಿಸುವುದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ನಾವು ಎಲ್ಲ ಹಿಂದೆ ಒಂದು ತಿರು ನೋಡಿದಾಗ ಹಿಂದಿನ ಕಾಲದಲ್ಲಿ ಕೆಲವು ನಾಟಕಗಳನ್ನ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಆರೋಗ್ಯ ಮತ್ತು ಸ್ಥಾಯಿ ಸಮಿತಿಯ ಅಧ್ಯಕ್ಷ ರವಿ ಕಂಸಾಗರ, ಪುಟ್ಟರಾಮು, ಡಿಕೆ ಸೋಮಶೇಖರ್, ಕುಂತೂರು ಕುಮಾರ್ ಸೇರಿದಂತೆ ಹಲವರಿದ್ದರು. ಕಬ್ಬು ಬೆಳೆದು ಕಟಾವಿಗೆ ಬಂದಿದ್ದರೂ ಕೂಡ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ರೈತರಿಗೆ ತುಂಬಾ ತೊಂದರೆ ಉಂಟಾಗಿದೆ. ಇದರಿಂದ ರೈತರ ಆತ್ಮಹತ್ಯೆಗೆ ಹೆಚ್ಚಾಗುತ್ತಿದೆ. ಆದ್ದರಿಂದ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಹುಲಿವನ ಗ್ರಾಮಸ್ಥರು ನಗರದ DC ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಕುರಿತು ವಿಜಿ ಮಾತನಾಡಿ, ಕಳೆದ 3 ತಿಂಗಳಿನಿಂದ ಈ ಬಗ್ಗೆ ಪ್ರತಿಭಟನೆ ನಡೆಸಿದರೂ ಸಹ ಯಾರೂ ಈ ಬಗ್ಗೆ ಕ್ರಮ ಕೈಗೊಂಡಿಲ್ಲ. 30-40 ಟನ್ ಕಬ್ಬು ಸರಬರಾಜಾಗದೆ ಬಾಕಿ ಉಳಿದಿದೆ. ಕಟಾವು ಮಾಡಿ 16-17 ತಿಂಗಳಾದರೂ ಇದರ ಬಗ್ಗೆ ಯಾರೂ ಗಮನ ಹರಿಸಿಲ್ಲ. ಆದ್ದರಿಂದ ನಮ್ಮ ಗ್ರಾಮಸ್ಥರೆಲ್ಲರೂ ಒಗ್ಗೂಡಿ ಅರ್ಜಿ ಸಲ್ಲಿಸಲು ಬಂದಿದ್ದೇವೆ ಎಂದರು. ವಿಚಾರವಾಗಿ ಹೋರಾಟ ಮಾಡ್ತಾನೆ ಇದೀವಿ. ಇದನ್ನ
ಡಿ ಸಿ ಅವರಾಗ್ಬೋದು, ಇಲ್ಲಿನ ಸ್ಥಳೀಯ ಚುನಾವಣಾ ಪ್ರತಿನಿಧಿಗಳಾಗ್ಬೋದು, ಯಾರೂ ಸಹ ನಮಗೆ ಸ್ಪಂದಿಸ್ತಿರೋ ಕಾರಣದಿಂದ ಇವತ್ತು ನಮ್ಮ ಉಳಿವಾನ ಗ್ರಾಮಸ್ಥರೆಲ್ಲ ಒಗ್ಗೂಡಿ ಎಲ್ಲ ಪಕ್ಷಾತೀತವಾಗಿ ಬಂದು ಇವತ್ತು ಈ ಒಂದು ಸಭೆಯನ್ನು ಇದು ಮಾಡಿ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಬಂದಿದ್ದೀವಿ. ಇವತ್ತಿನ ವಿಚಾರ ಏನಂತಂದರೆ, ನಾವು ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯೋದ್ರಲ್ಲಿ ಉಳಿವಾನ ಗ್ರಾಮ ಪ್ರಥಮ ಸ್ಥಾನದಲ್ಲಿದ್ದು 45-50 ಸಾವಿರ ಟನ್ ಕಬ್ಬನ್ನು ಒಪ್ಪಿಗೆಯನ್ನು ನಾವು ಪಡೆದಿರ್ತೇವೆ ಮಂಡ್ಯ ಸುಗರ್ ಫ್ಯಾಕ್ಟ್ರಿಯಲ್ಲಿ. ಆದರೆ ಇವತ್ತಿನ ವಿಪರ್ಯಾಸ ಏನಂತಂದರೆ, ಮಂಡ್ಯ ಜಿಲ್ಲೆಯಲ್ಲಿ ನಾವು ಕಬ್ಬನ್ನು ಸರಬರಾಜು ಮಾಡೋದ್ರಲ್ಲಿ ದೊಡ್ಡ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಕಳೆದ 3 ತಿಂಗಳಿಂದ ನಮ್ಮೂರಿಂದ ಬಂದು 2-2.5 ಸಾವಿರ ಟನ್ ಕಬ್ಬು ಹೋಗಿರೋದೇ ಹೆಚ್ಚಾಗಿರೋದ್ರಿಂದ ಇನ್ನೂ 35-40 ಸಾವಿರ ಟನ್ ಕಬ್ಬು ಬಾಕಿ ಉಳಿದಿದೆ. ಅದರಲ್ಲೂ ತನಿ ಕಬ್ಬನ್ನು ಇವತ್ತುವರೆಗೂ 16-17 ತಿಂಗಳಾಗಿದ್ರು ಸಹ ಅದನ್ನು ಸರಬರಾಜು ಮಾಡೋದ್ರಲ್ಲಿ ನಮ್ಮ ಗ್ರಾಮಸ್ಥರು ವಿಫಲರಾಗಿದ್ದಾರೆ. ಹಾಗಾಗಿ ನಾವು ಇವತ್ತು ಈ ಒಂದು ವಿಚಾರವಾಗಿ ಇವತ್ತು ನಾವು ಅರ್ಜಿನ ಸಲ್ಲಿಸೋದಕ್ಕೆ ಬಂದಿದ್ದೀವಿ. ಅದರಲ್ಲೂ ಇದರ ಈ ಒಂದು ವಿಚಾರದಲ್ಲಿ ಮಧ್ಯವರ್ತಿಗಳ ಹಾವಳಿಯಿಂದ ಕೆಲವೊಬ್ಬರು ರಾಜಕೀಯ ಮುಖಂಡರುಗಳ ಇದನ್ನು ಉಪಯೋಗಿಸ್ಕೊಂಡು ಕಬ್ಬನ್ನ ಕೆಲವರು ಕೂಳೆ ಕಬ್ಬು ಆಗ್ಬೋದು 12 ತಿಂಗಳು 10 ತಿಂಗಳು 12 ತಿಂಗಳಾಗಿರೋ ಕಬ್ಬನ್ನೇ ಸರಬರಾಜು ಮಾಡ್ತಾ ಇದ್ದಾರೆ. 16-17 ತಿಂಗಳಾಗಿದ್ರು ಸಹ ಕಬ್ಬನ್ನು ಸರಬರಾಜು ಮಾಡೋಕ್ಕಾಗದೇ ಇವತ್ತು ಜನ ಒದ್ದಾಡ್ತಾ ಇದ್ದಾರೆ. ಇದು ದೊಡ್ಡ ಸಮಸ್ಯೆ ಆಗಿರೋದ್ರಿಂದ ಈ ಸಮಸ್ಯೆ ಬಗ್ಗೆ ಡಿ ಸಿ ಅವರಾಗ್ಬೋದು, ನಮ್ಮ ಚುನಾಯಿತ ಪ್ರತಿನಿಧಿಗಳು ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಹೋರಾಡ್ತಾರೆ, ಕೈಗೊಳ್ತಾರೆ ಅಂತ ಒಂದು ನಿರ್ಧರಿಸಿದ್ದೀವಿ. ನೋಡೋದು ಪ್ರತಿಭಟನೆಯಲ್ಲಿ ಎಚ್ಪಿ ಪ್ರಸನ್ನ, ಸಿದ್ದೇಗೌಡ, ರಮೇಶ್, ರಾಮಕೃಷ್ಣ ಸೇರಿದಂತೆ ಇತರರಿದ್ದರು. ಮುಚ್ಚಿರುವ ಸರ್ಕಾರಿ ಶಾಲೆಗಳನ್ನು ದತ್ತು ಪಡೆಯುವ ಬಗ್ಗೆ ಕಾವೇರಿ ಅಭ್ಯುದಯ ಪ್ರತಿಷ್ಠಾನ ಟ್ರಸ್ಟ್ನ ಬಸವರಾಜು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮಂಡ್ಯ ಜಿಲ್ಲೆಯಾದ್ಯಂತ ಇರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠ ಶಾಲೆಗಳು ಪ್ರತಿ ವರ್ಷವೂ ಸಹ ಮುಚ್ಚುತ್ತಾ ಇದ್ದಾವೆ. ಈ ಮುಚ್ಚುತ್ತಾ ಇರುವಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠ ಶಾಲೆಗಳನ್ನು ನಾವು ಕಳೆದ ವರ್ಷ 86 ಸರ್ಕಾರಿ ಶಾಲೆಗಳನ್ನು ನಾವು ದತ್ತು ತಗೊಂಡು ನಿರ್ವಹಣೆ ಮಾಡ್ತಾ ಇದ್ದೀವಿ. ಬಟ್ ಇದು ಯಾವುದೇ ಟಿ ವಿ ಚಾನಲ್ಗಳಲ್ಲಿ ಮತ್ತು ಯಾವುದೇ ಪೇಪರ್ಸ್ಗಳಲ್ಲಿ ಬರಲಿಲ್ಲ. ಸೊ 19 ಸರ್ಕಾರಿ ಶಾಲೆಗಳನ್ನು ಮುಚ್ಚಿರುವಂಥ ಸರ್ಕಾರಿ ಶಾಲೆಗಳನ್ನು ನಾವು ದತ್ತು ತಗೊಂಡು ನಿರ್ವಹಣೆ ಮಾಡ್ತಾ ಇದ್ದೀವಿ. ಮುಚ್ಚಿರುವಂಥ ಸರ್ಕಾರಿ ಶಾಲೆಗಳನ್ನು ಸಹ ನಾವು ದತ್ತು ತಗೊಂಡು ನಿರ್ವಹಣೆ ಮಾಡ್ತಾ ಇದ್ದೀವಿ. ಈ ವರ್ಷ 101 ಸರ್ಕಾರಿ ಶಾಲೆಗಳನ್ನು ನಾವು ದತ್ತು ತಗೊಳ್ಳೋದಕ್ಕೆ ನಮ್ಮ ಮನವಿ ಪತ್ರವನ್ನು ನಾವು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಮನವಿ ಪತ್ರವನ್ನು ನಾವು ಕೊಟ್ಟಿದ್ದೇವೆ. ಬಟ್ ಯಾವುದೇ ಇಲಾಖಾ ಅಧಿಕಾರಿಗಳು ರೆಸ್ಪಾಂಡ್ ಮಾಡ್ತಾ ಇಲ್ಲ. ನಾನು ನಿಮ್ಮಲ್ಲಿ ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಇವತ್ತು ಪ್ರತಿ ವರ್ಷ 15-20 ಸರ್ಕಾರಿ ಶಾಲೆಗಳು ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಮುಚ್ಚುತ್ತಾ ಇದ್ದಾವೆ. ನಮ್ಮ ಮೂಲ ಉದ್ದೇಶ ಸರ್ಕಾರಿ ಶಾಲೆಗಳನ್ನು ತೆರೆಸಿ ಅಭಿವೃದ್ಧಿಪಡಿಸಿ ಉಳಿಸಬೇಕು ಅನ್ನೋ ಒಂದು ಆಶಯ ಇಟ್ಕೊಂಡು ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಒಂದು ಕಾವೇರಿ ಮಾಂಟೆಸರಿ ಸ್ಕೂಲ್ ಟೀಚರ್ಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟನ್ನು ಕಳೆದ 3 ವರ್ಷಗಳಿಂದ ನಡೆಸ್ತಾ ಇದ್ದಾವೆ. ಸೊ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ನಮ್ಮ ಮಾಧ್ಯಮ ಮಿತ್ರರಲ್ಲಿ ಇದೊಂದು ದೊಡ್ಡ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ನಾನು ಬಂದಿರೋದು ಜಸ್ಟ್ ಒಂದು 2 ನಿಮಿಷ ಮಾತಾಡಲಿಕ್ಕೋಸ್ಕರ ಅಷ್ಟೇ. ನಾವು ಹಲವಾರು ಕಡೆ ಮನವಿ ಪತ್ರನ ಕೊಟ್ಟಿದ್ದೇವೆ, ಬಟ್ ಯಾರೂ ಸಹ ನಮಗೆ ಸಹಕಾರ ಮತ್ತು ಸಲಹೆ ಸೂಚನೆಗಳನ್ನ ಕೊಟ್ಟು ಕೋಆಪರೇಷನ್ ಮಾಡ್ತಾ ಇಲ್ಲ. ಆದರೆ ಇದರಿಂದ 100 ಮಕ್ಕಳುಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಆಶಯ ಇಟ್ಕೊಂಡು ನಾವು ಇವತ್ತು ಪ್ರೆಸ್ ಮೀಟಿಂಗನ್ನು ಬಂದಿದ್ದೇವೆ. ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಇದೊಂದು ದೊಡ್ಡ ನ್ಯೂಸೆನ್ಸನ್ನು ಮಾಡಿಕೊಟ್ಟು ನೀವು ಸಹ ನಮ್ಮ ಒಂದು ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಬೆಳೆಸಬೇಕು ಅನ್ನೋದಕ್ಕೆ ಕೈ ಜೋಡಿಸಿ ಅಂತ ಕೇಳ್ಕೊಳ್ಳೋಕ್ಕೋಸ್ಕರ ನಾವು ಬಂದಿದ್ದೇವೆ. ಸೊ ನಾವು ಈ 86 ಸರ್ಕಾರಿ ಶಾಲೆಗಳನ್ನು ನಾವು ದತ್ತು ತಗೊಂಡು ಎಲ್ಲ ಮಕ್ಕಳುಗಳಿಗೂ ಸಹ ನಾವು ಉಚಿತವಾಗಿ ಬಟ್ಟೆ, ಪುಸ್ತಕ, ಟೆಕ್ಸ್ಟ್ ಬುಕ್ಸು, ಬ್ಯಾಗು,
ಯೂನಿಫಾರ್ಮ್ಸು, ಐ ಡಿ ಕಾರ್ಡ್ಸು ಎಲ್ಲನೂ ಸಹ ಉಚಿತವಾಗಿ ಕೊಟ್ಟು, ಮತ್ತು ಟ್ರೈನಿಂಗ್ ಮಾಡಿಕೊಂಡಿರುವಂಥ ಟೀಚರ್ಸನ್ನು ಸಹ ನಾವು ಸರ್ಕಾರಿ ಶಾಲೆಗಳಿಗೆ ನಿಯೋಜನೆ ಮಾಡಿಕೊಟ್ಟಿದ್ದೇವೆ. ಬಟ್ ಆದರೂ ಸಹ ಈ ವರ್ಷನೂ 18 ಶಾಲೆಗಳು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮುಚ್ಚಿದ್ದಾವೆ. ಈ ಮುಚ್ಚಿರುವಂಥ ಶಾಲೆಗಳನ್ನು ಏನು ಮುಚ್ಚುತ್ತಾ ಇದ್ದಾವೆ, ಯಾವ ಆಧಾರದ ಮೇಲೆ ಮುಚ್ಚುತ್ತಾ ಇದ್ದಾವೆ, ಯಾವ ಕಾರಣಕ್ಕೋಸ್ಕರ ಮುಚ್ಚುತ್ತಾ ಇದ್ದಾವೆ, ಮುಚ್ಚಲಿಕ್ಕೆ ಯಾವುದಾದ್ರು ಒಂದು ಕಾರಣ ಬೇಕಲ್ವಾ? ಬಟ್ ಅದು ಯಾವ ಕಾರಣ? ಅದು ಐ ಥಿಂಕ್ ಇಸ್ ಮೇನ್ ಈ ಮುಚ್ಚುವಂಥ ಸರ್ಕಾರಿ ಶಾಲೆಗಳನ್ನು ನಾವು ದತ್ತು ತಗೊಳ್ಳೋದಕ್ಕೆ, ಎಷ್ಟೇ ಶಾಲೆಗಳಿದ್ರು ನಾವು ದತ್ತು ತಗೊಳ್ಳೋದಕ್ಕೆ ನಮ್ಮ ಸಂಸ್ಥೆ ಮುಂದೆ. ಜೋಡಿಗೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅರಿವು ಮೂಡಿಸುವ ಟ್ರಸ್ಟ್ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಇವರ ಸಹಯೋಗದೊಂದಿಗೆ ಜಾನಪದ ಸಂಭ್ರಮ ಕಾರ್ಯಕ್ರಮ ದಿನಾಂಕ 6/11/2019 ಹಲಗೂರಿನ ಸರ್ಕಾರಿ ಶಾಲಾ ಆವರಣದಲ್ಲಿ ನಡೆಯಲಿದೆ ಎಂದು ಮಂಡ್ಯ ಜಿಲ್ಲಾ ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರಾದ ಕುಂತೂರು ಕುಮಾರ್ ತಿಳಿಸಿದರು. ಜೋಡಿಗೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅರಿವು ಮೂಡಿಸುವ ಟ್ರಸ್ಟ್ ಇಂದ ಜಾನಪದ ಸಂಭ್ರಮ ಕಾರ್ಯಕ್ರಮವನ್ನು ದಿನಾಂಕ 6/11/2019 ಬುಧವಾರ ಬೆಳಗ್ಗೆ 11 ಗಂಟೆಗೆ ಹಲಗೂರು ಆವರಣದಲ್ಲಿ ಆಯೋಜಿಸಿದ್ದು, ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಡಾಕ್ಟರ್ ಕೆ ಅನ್ನದಾನಿ, ಮಾನ್ಯ ಶಾಸಕರು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದವರು ಬರ್ತಾ ಇದ್ದು, ಅಧ್ಯಕ್ಷತೆ ಮಂಗಳಮ್ಮ, ಅಧ್ಯಕ್ಷರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, BSP ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿಯವರು ಸನ್ಮಾನಕ್ಕೆ ಸ್ವೀಕಾರ ಮಾಡೋಕ್ಕೆ ಬರಲಿದ್ದು, ಹಾಗೂ ಈ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿ ಎಲ್ಲ ಹೆಸರಾಂತ ಕಲಾವಿದರುಗಳು, ಸಾಹಿತಿಗಳು ಎಲ್ಲ ಸೇರಲಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳೆ ಮನವಿ. ಈ ಸಂದರ್ಭದಲ್ಲಿ ಟ್ರಸ್ಟ್ ಅಧ್ಯಕ್ಷರಾದ ಗುರುಲಿಂಗಯ್ಯ ಇದ್ದರು. ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ದುರ್ಬಲಗೊಂಡಿರುವ TPCL ಕಾಯ್ದೆಗೆ ಸುಗ್ರೀವಾಜ್ಞೆ, SC/ST ದೌರ್ಜನ್ಯ ತಡೆ ನೂತನ ಕಾಯ್ದೆಯಡಿ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಹಾಗೂ ಎಲ್ಲ ಗ್ರಾಮಗಳಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಮತ್ತು ಸಾರ್ವಜನಿಕ ಸ್ಮಶಾನಕ್ಕಾಗಿ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಪ್ರತಿಭಟನಾ ಮೆರವಣಿಗೆಯು ಸಂಜೆಯ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿ ತಲುಪಿತು. ಪ್ರತಿಭಟನೆ ಕುರಿತು ಅಂದಾನಿ ಮಾತನಾಡಿದರು. ಕರ್ನಾಟಕ ದಲಿತ ಸಂಘ ಸಂಸ್ಥೆ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ಸುಪ್ರೀಂ ಕೋರ್ಟ್ನಲ್ಲಿ ಜುಡಿಷಿಯಲ್ ಕಾಯ್ದೆಗೆ ಒಂದು ಮಾರಣಾಂತಿಕ ತೀರ್ಪು ನೀಡಿದ್ದಾರೆ ಸುಪ್ರೀಂ ಕೋರ್ಟ್ ಜಡ್ಜ್ ನ್ಯಾಯಮೂರ್ತಿಗಳು. ಅದೇನೆಂದ್ರೆ, ಏನು 1978 ಕರ್ನಾಟಕ ದಲಿತ ಸಂಘ ಸಂಸ್ಥೆ ಹೋರಾಟದ ಫಲವಾಗಿ ಅಂದಿನ ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಅವರು ಏನು ಜುಡಿಷಿಯಲ್ ಕಾಯ್ದೆಯನ್ನು ಜಾರಿ ಮಾಡಿ ದಲಿತ ಭೂ ಮಾಲೀಕರನ್ನು ರಕ್ಷಣೆ ಮಾಡಿದ್ರು, ಆ ಕಾಯ್ದೆಗೆ ತಿದ್ದುಪಡಿ ಮಾಡಿ ಇವತ್ತೇನು ಪಿಟಿಷಿಯಲ್ ಫಲಾನುಭವಿಗಳ ವ್ಯಾಪ್ತಿಯ ಫಲಾನುಭವಿಗಳು ಇವತ್ತು ರಾಜ್ಯಾದ್ಯಂತ ಭೂಮಿಯನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರಿಂದ ಈ ರಾಜ್ಯ ಸರ್ಕಾರ ಪಿಟಿಷಿಯಲ್ ಕಾಯ್ದೆಗೆ ತಿದ್ದುಪಡಿ ತರೋದ್ರ ಮೂಲಕ ಸುಗ್ರೀವಾಜ್ಞೆಯನ್ನು ಹೊರಡಿಸಬೇಕು, ಜೊತೆಗೆ ಏನು ಲೋಕಸಭೆಯಲ್ಲಿ ಅಂಗೀಕಾರವಾಗಿರುವ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಏನು ಕೇಸ್ ದಾಖಲಿಸಿದ ಸಂದರ್ಭದಲ್ಲಿ ಜಾಮೀನು ರಹಿತ ಬಂಧನ ಆಗಬೇಕು ಅಂತ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಬಂಧನ ರಹಿತರ ವಾರಂಟ್ ಅನ್ನ ಜಾರಿ ಮಾಡಿ ದಲಿತ ನೊಂದ ದಲಿತರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತವನ್ನು ಒತ್ತಾಯ ಮಾಡ್ತೇವೆ. ಜೊತೆಗೆ ಏನು ಮಂಡ್ಯ ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮಗಳಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಜಾಗವನ್ನು ನಿಗದಿ ಮಾಡಬೇಕು ಮತ್ತು ತಲಾ 30 ಲಕ್ಷವನ್ನು ಅಂಬೇಡ್ಕರ್ ಭವನಕ್ಕೆ ಹೆಚ್ಚುವರಿ ಹಣವಾಗಿ ಗುರಿಯನ್ನು ನಿಗದಿ ಮಾಡಬೇಕು ಅಂತ ಹೇಳ್ತಾ, ಜೊತೆಗೆ ಎಲ್ಲ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ಗ್ರಾಮಗಳಲ್ಲಿ ಪ್ರತಿಭಟನೆಯಲ್ಲಿ ಅಣ್ಣೂರು ರಾಜಣ್ಣ, ಸತ್ಯ ಬೆಸಗರಹಳ್ಳಿ, ಮೂರ್ತಿ ಕಂಚಿನಕೋಟೆ, ಡಿಕೆ ಅಂಕಯ್ಯ, ಹರಿಕುಮಾರ್ ಹೊಳಲು, ಮೋಹನ್ ಮರಳಗಾಲ ಸೇರಿದಂತೆ ಇತರರಿದ್ದರು. ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕಾಯಕಯೋಗಿ ರಾಜ್ಯ ಮಟ್ಟದ ಕವನ ಸಂಕಲನ ಬಿಡುಗಡೆ, 21ನೇ ಕವಿ ಕಾವ್ಯ ಮೇಳ ಹಾಗೂ ಗಣ್ಯರಿಗೆ ಕಾಯಕಯೋಗಿ ಬಸವಶ್ರೀ ಕಾವ್ಯ ಸಿಂಧು ಪುರಸ್ಕಾರ ಸಮಾರಂಭವು ನಗರದ ಗಾಂಧಿ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮ ಕುರಿತು ಶ್ರೀ ಶ್ರೀ ಗಂಗಾಧರ್ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿದರು. ಅಲ್ಲಿಗೆ ಉದಯವಾಯಿತು ನಮ್ಮ ಚಿನ್ನಭರಣ ನಾಡು. ಚಿನ್ನದಂಗಡಿ, ಬಟ್ಟೆ ಅಂಗಡಿ, ಎಲ್ಲ ದೊಡ್ಡ ಅಂಗಡಿ ಮುಂಗಡೆಗಳು ಪರರಾಜ್ಯದವರು ಅಲ್ಲಿ ಚೌಕಾಸಿ ಮಾಡುತ್ತಾ ಕೊಂಡುಕೊಳ್ಳಲು ಸಾಲುಗಟ್ಟುವ ಗ್ರಾಹಕರು ಕನ್ನಡದವರು. ಅಲ್ಲಿಗೆ ಉದಯವಾಯಿತು ನಮ್ಮ ಚಿನ್ನಭರಣ ನಾಡು.
ಸದಾಶಿವನಗರ ಸಿಂಧಿಗಳದ್ದು, ಬಳೆಪೇಟೆ ಚಿಕ್ಕಪೇಟೆ ಮಾರ್ವಾಡಿಗಳದ್ದು, ಮಾವಳ್ಳಿ ಗುಡ್ಡಳ್ಳಿ ಸಿಂಧನಹಳ್ಳಿಗಳಲ್ಲಿ ಕನ್ನಡಿಗರದ್ದು, ಅಲ್ಲಿಗೆ ಉದಯವಾಯಿತು ನಮ್ಮ ಚಂದ್ರ ಕನ್ನಡ ನಾಡು. ಹೀರೋಯಿನ್ಗಳು ಮುಂಬೈನವರು, ಡೈರೆಕ್ಟರ್ಗಳು. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಕಾವ್ಯ ಸಿಂಧು ಪುರಸ್ಕಾರ ನೀಡಲಾಯಿತು. ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಕಾಯಕಯೋಗಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಡಾಕ್ಟರ್ ಎಚ್ಡಿ ಜಯಪದ್ಮ ಕುಮಾರ್, ರಾಜ್ಯಾಧ್ಯಕ್ಷರಾದ ಪೋತೇರ ಮಹದೇವು, ಎಚ್ಆರ್ ಅರವಿಂದ್ ಸೇರಿದಂತೆ ಇತರರಿದ್ದರು. ಮದ್ದೂರು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆ ವಹಿಸಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ ಗುರುಚರಣ್ ಮಾತನಾಡಿ, ನವೆಂಬರ್ 8 ಶುಕ್ರವಾರ ಪಟ್ಟಣಕ್ಕೆ ಮಾಜಿ ಸಚಿವ ಡಿಕೆ ಶಿವಕುಮಾರ್ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಅದ್ದೂರಿ ಸ್ವಾಗತಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಮುಂದಾಗಬೇಕು ಎಂದು ತಿಳಿಸಿದರು. ಸದಸ್ಯರು, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲರೂ ಬಂದು ಅವ್ರನ್ನ ಸ್ವಾಗತವನ್ನು ಕೋರ್ಲಿಕ್ಕೆ, ನಾವು ನಿಮ್ಮಿಂದ ಇದ್ದೀವಿ ಅನ್ನೋ ಒಂದು ವಿಶ್ವಾಸವನ್ನು ಮೂಡಿಸಲಿಕ್ಕೆ ನಾವೆಲ್ಲ ಕಾರ್ಯಕರ್ತರು ಬರ್ ಮಾಡ್ತೇವೆ. ಸಮಾವೇಶ ಮಾಡ್ತಾರೆ, ಪೂಜೆ ಸಲ್ಲಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಅವ್ರ ಪೂಜೆ ಸಲ್ಲಿಸ್ಲಿಕ್ಕೆ ಬಂದಾಗ ನಾವು ಅವ್ರನ್ನ ಸ್ವಾಗತ ಮಾಡ್ಕೊಳ್ಲಿಕ್ಕೆ ಹೋಗ್ತೇವೆ. ಅಧ್ಯಕ್ಷ ಹೇಳ್ದಂಗೆ 5,000 ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದೇ ವೇಳೆ ಕದಲೂರು ರಾಮಕೃಷ್ಣ ಮಾತನಾಡಿದರು. ಸನ್ಮಾನ ಮಾಡಬೇಕಾದ ನಾವು ಹೆಚ್ಚಿನ ಜನಸಂಖ್ಯೆಯನ್ನು ಸೇರಿಸಿ ಮತ್ತು ಅವರಿಗೆ ಒಂದು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳ್ತಾ, ನಾವೆಲ್ಲ ಹೆಚ್ಚಿನ ಸಂಖ್ಯೆ ಜನಗಳು ಕಟ್ಟಬರ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಜೀವ್, ಮಾಜಿ ಸದಸ್ಯ ಚಂದೂಪುರದ ಪಾಪಣ್ಣ, ಮೈಶುಗರ್ ಮಾಜಿ ಅಧ್ಯಕ್ಷ ಸಿದ್ದರಾಮೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿ ಸಂದರ್ಶ್, ಅಶೋಕ್, ಮಹೇಶ್, ಶಾಂತಮ್ಮ, ರಾಜು ಸೇರಿದಂತೆ ಇತರರಿದ್ದರು. ಅತಿಥಿ ಉಪನ್ಯಾಸಕರನ್ನು ಸೇವಾ ಸಕ್ರಮತೆಗೊಳಿಸಬೇಕೆಂದು ಒತ್ತಾಯಿಸಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಜ್ಯ ಸಮನ್ವಯ ಸಮಿತಿ ವತಿಯಿಂದ ನಗರದ ಡಿಸಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಕುರಿತು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಜ್ಯ ಸಮನ್ವಯ ಸಮಿತಿಯ ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಾದ ನಾಗರಾಜು ಮಾತನಾಡಿ, ಉಚ್ಚ ನ್ಯಾಯಾಲಯ ನಮ್ಮನ್ನು ಸಕ್ರಮಗೊಳಿಸಬೇಕೆಂದು ಆದೇಶ ನೀಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಕರ್ನಾಟಕದಲ್ಲಿರುವ ಒಟ್ಟು 12,800 ಉಪನ್ಯಾಸಕರ ಸೇವಾ ಸಕ್ರಮತೆಗೆ ಅನುವು ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಮಂಡ್ಯ ಜಿಲ್ಲೆಯಲ್ಲಿ 500 ಜನಕ್ಕೆ ಹೆಚ್ಚಿದ್ದೀವಿ. ಅದೇ ಒಂದು ಕಾಯಂ ಉಪನ್ಯಾಸಕರ ಅಂತ ಇಟ್ಕೊಂಡ್ರೆ ತುಂಬಾ 25% ಇವತ್ತಿನೇನಾದ್ರೂ ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನು ಕಟ್ಕೊಡ್ತಾ ಇದ್ರೆ ಅದರಲ್ಲೂ ಅಧಿಕೃತ ಉಪನ್ಯಾಸಕರು, ಅದರಲ್ಲೂ ಅವರು ಕೊಡುವಷ್ಟು ಕಡಿಮೆ ಸಂಬಳಕ್ಕೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಆ ಒಂದು ಮನವಿಯ ನೆಲೆಯಲ್ಲಿ ಸರ್ಕಾರ ನಮ್ಮ ಸೇವೆಯನ್ನು ಸಕ್ರಮಗೊಳಿಸಬೇಕು ಅಂತೇಳಿ ಘನ ಉಚ್ಚ ನ್ಯಾಯಾಲಯ ಕರ್ನಾಟಕ ಸರ್ಕಾರವು ಸಹ ಕೆಲವು ತಿಂಗಳಿಂದ ನಮ್ಮನ್ನು ಸಕ್ರಮತಿಗೊಳಿಸಬೇಕು ಅಂತೇಳಿ ಆದೇಶವನ್ನು ಮಾಡಿದೆ. ಆ ಸರ್ಕಾರಕ್ಕೆ ಆ ಒಂದು ಆದೇಶವನ್ನು ಮತ್ತು ಇತರ ಒಂದು ಸಂಘಟನೆಗಳ ಬೆಂಬಲದೊಂದಿಗೆ ನಾವು ಇವತ್ತು ಒತ್ತಾಯಿಸ್ತಾ ಇದ್ದೀವಿ. ನಮ್ಮ ಸೇವೆಯನ್ನು ಸಕ್ರಮತಿಗೊಳಿಸಿ ನಾವು ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ 12,800 ಅತಿಥಿ ಉಪನ್ಯಾಸಕರು, ಅವರ ಅವಲಂಬಿತ ಕುಟುಂಬಗಳು ಮತ್ತು ವಿದ್ಯಾರ್ಥಿಗಳ ಭವಿಷ್ಯದ ನಮಗೆ ಒಂದು ಸೇವಾ ಸಕ್ರಮಾತಿಯನ್ನು ಕೊಟ್ಟರೆ ನಾವು ಚಿರಋಣಿಯಾಗಿರ್ತೀವಿ. ಆ ಒಂದು ಹಲವು ವರ್ಷಗಳಿಂದ ಇರತಕ್ಕಂಥ 10 ವರ್ಷಗಳು, ಅನೇಕ 15-20 ವರ್ಷ ಎಷ್ಟು ವರ್ಷಗಳಿಂದ ಮಾಡ್ತಿದ್ದಾರೆ. ಆದರೆ ಎಲ್ಲ ಸರ್ಕಾರಗಳು ಅದನ್ನು ಕಡೆಗಣಿಸಿದೆ. ಆದರೆ ಯಡಿಯೂರಪ್ಪ ಸರ್ಕಾರ ಅದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿ ಒಂದು ಸೇವಾ ಸಕ್ರಮಾತಿಯನ್ನು ಮಾಡುವ ಮೂಲಕ ಎಲ್ಲರಿಗೂ ಒಂದು ಒಳ್ಳೆಯದನ್ನು ಮಾಡಲಿ, ಆ ಮೂಲಕ ಒಂದು ನಮ್ಮ ಒಂದು ಬದುಕನ್ನು ಹಸನ ಮಾಡಲಿ ಅಂತೇಳಿ ನಾವು. ದಿನಾಂಕ 15/10/2019 ನಾಗರಾಜು ಎಂಬ ಯುವಕನನ್ನು ಅಪರಿಚಿತರು ಅಪಹರಣ ಮಾಡಿಕೊಂಡು ಹೋಗಿದ್ದಾರೆ. ಇಲ್ಲಿಯವರೆಗೂ ಆ ಯುವಕನ ಬಗ್ಗೆ ಮಾಹಿತಿ ದೊರೆತಿಲ್ಲ. ಆದ್ದರಿಂದ ಪೊಲೀಸ್ ಇಲಾಖೆಯವರು ಇದರ ಗಮನ ಹರಿಸಿ ಯುವಕನ ತಂದೆ ತಾಯಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ವೆಂಕಟೇಶ್ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. 2019 ಮಂಗಳವಾರ ಸುಮಾರು 11:30 ಸಮಯದಲ್ಲಿ ಯಾರೋ ಅಪರಿಚಿತರು ಮಲಗಿರುವ ವೇಳೆಯಲ್ಲಿ
ಮನೆಗೆ ನುಗ್ಗಿ ಬಾಗಿಲನ್ನು ಒಡೆದು ಬಾಗಿಲು ಒದ್ದೆ ಅವರು ಚಿಕ್ಕದಾದಂತ ಒಂದು ಶೆಡ್ಡು ಶೆಡ್ ಬಾಗಿಲನ್ನು ಒಡೆದು ಅಲ್ಲಿ ಹಿಂದಿರ್ತಕ್ಕಂಥ ಚಿಲಕನ್ನು ಕಿತ್ತಾಕಿ ಒಳಗಡೆ ಹೋಗಿ ನಾಗರಾಜು ಎಂಬ ವಿದ್ಯಾವಿಂತ ಬಿ ಎಡ್ ಮಾಡಿದ್ದಾರೆ. ಅವನು ನಿವೃತ್ತಿಯಾಗಿ ಅವನು ಕೂಲಿ ಕೆಲಸ ಮಾಡಿಕೊಂಡು ಮತ್ತು ಜೀವನ ತಂದೆ ತಾಯಿಯಲ್ಲಿ ಹತ್ರ ಜೀವನ ಸಾಗಿಸ್ತಾ ಇರ್ತಾನೆ. ಅವನು ಒಬ್ಬನೇ ಮಗ ಆಗಿರ್ತಾನೆ. ಈ ಸಂದರ್ಭದಲ್ಲಿ ನಾಗರಾಜ ಎಂಬುವನ್ನ ಮಲಗೇರ ಸುಮಾರು ಒಂದು 11 ಒಡೆದು ಅವನಿಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ತಂದೆ ತಾಯಿಯವರು ಯಾರಪ್ಪ ನೀವು ಅಂತಂತೇಳಿ ಅವ್ರು ಹೋಗಿ ಕಾಲು ಕೈ ಹಿಡ್ಕೊಂಡ್ರು ಕೂಡ ಕೆಂಪಮ್ಮನಿಗೆ ಮತ್ತು ನಾಗರಾಜವ್ರಿಗೂ ಕೂಡ ಅಲ್ಲೇ ಮಾಡಿ ಅಲ್ಲಿರ್ತಕ್ಕಂಥ ನಾಗರಾಜವರು ಬಲಾತ್ಕಾರದಿಂದ ಮನೆ ಮುಂದೆ ಒಂದು ಕಾರು ತಂದು ನಿಲ್ಲಿಸ್ಕೊಂಡು ಆ ಕಾರಿನೊಳಗೆ ಎತ್ತಾಕೊಂಡು ಅಪಹರಣವನ್ನು ಮಾಡ್ಕೊಂಡು ಹೋಗಿರ್ತಾರೆ. ಅದೇ ಸಂದರ್ಭದಲ್ಲಿ ಇವರು ಕೂಗಾಡಿಕೊಂಡು ಕಿರ್ಚಾಡ್ತಾರೆ. ಸುಮಾರು 11 ಆಗಿರ್ತದೆ. ಆ ಸಮಯದಲ್ಲಿ ರಾತ್ರಿ ಮಳೆ ಸಿಕ್ಕಾಪಟ್ಟೆ ಮಳೆ ಹೋಗ್ತಿರ್ತದೆ, ಕರೆಂಟ್ ಇರಲ್ಲ. ಹಾಗೆ ತಂದೆ ತಾಯಿ ಬಾಯಿ ಪಡ್ಕೊಂಡು ಅಲ್ಲಿ ಕೆಂಪಣ್ಣ ಅಂತಂತೇಳಿ ಸಮೀಪದಲ್ಲಿರ್ತಕ್ಕಂಥ ಒಂದು ಓಟು ಮನೆಗಿರ್ತಾರೆ. ಆ ಕೆಂಪಣ್ಣ ಬಳಿ ಹೋಗ್ತಾರೆ. ಬಳಿ ಹೋದಾಗ ಹಿಂಗೆ ಯಾರೋ ಬಂದು ನನ್ನ ಮಗನ ಅಪ್ಪಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ದಯವಿಟ್ಟು ನನ್ನ ಮಗನ ರಕ್ಷಣೆ ಮಾಡಿ ಅಂತಂತೇಳಿ ಅವ್ರು ಹೋಗಿ ಕಾಲು ಇಟ್ಕೋತಾರೆ. ಅವರು ನೋಡ್ತಾರೆ ಅವ್ರ ಮುಂದೆನೇ ಕಾರು ಆಗಲ್ಲ, ಆಲ್ರೆಡಿ ಪಾಸ್ ಆಗ್ಬಿಟ್ಟಿರ್ತಾರೆ. ತಕ್ಷಣನೆ ಕೆಂಪಣ್ಣ ಅನ್ನೋರು ಗೋಷ್ಠಿಯಲ್ಲಿ ಪುಟ್ಟರಾಜು ಕೆಂಪಮ್ಮ ಇದ್ದರು. ನಾರಾಯಣ ಗೌಡರಿಗೆ ಸುಪ್ರೀಂ ಕೋರ್ಟ್ ತೀರ್ಪು ಶುಭವಾಗಲೆಂದು ಅನರ್ಹ ಶಾಸಕ ನಾರಾಯಣ ಗೌಡರ ಪತ್ನಿ ದೇವಕಿ, ಮನೆ ದೇವರು ಕೈಗೋನಹಳ್ಳಿಯ ವೀರಭದ್ರೇಶ್ವರ ಮತ್ತು ಸಂತೆಬಾಚಹಳ್ಳಿಯ ಪಡಲದಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಾರಾಯಣಗೌಡರ ಪುತ್ರಿ ಲೀನಾ ಕರಣ್ ಪೂಜೆಯಲ್ಲಿ ಭಾಗವಹಿಸಿದ್ದು ಸಂತೆಬಾಚಹಳ್ಳಿಯ ಗ್ರಾಮ ದೇವತೆ ಪಟಾಲದಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹಾಗೂ ಸೀರೆಯನ್ನು ವಿತರಿಸಿದರು. ಇಂದಿನ ಹವಾಮಾನ ವರದಿ. ಗರಿಷ್ಠ ಉಷ್ಣಾಂಶ 31°C, ಕನಿಷ್ಠ ಉಷ್ಣಾಂಶ 18°C. ಕೆಆರ್ಎಸ್ ಅಣೆಕಟ್ಟೆಯ ನೀರಿನ ಮಟ್ಟ, ಒಳಹರಿವು 7,818 ಕ್ಯೂಸೆಕ್ಸ್, ಹೊರಹರಿವು 6,141 ಕ್ಯೂಸೆಕ್ಸ್, ಗರಿಷ್ಠ ಮಟ್ಟ 124.80 ಅಡಿಗಳು, ಇಂದಿನ ನೀರಿನ ಮಟ್ಟ 124.80 ಅಡಿಗಳು.